you all about the cloud. Real imposter, lost. Just let up in my DM, then I saw stuff. Oops, boss up. Ain't nobody like me, so don't act like you like me. Cloud. Real imposter, lost. Just let up in my DM, then I saw stuff. Oops, boss up. Ain't nobody like me, so don't act like you like me. Cloud. Hold up. I got a chip on my shoulder. See this chick down. Know her, but she all about my DM. Hold up, shit. Honestly, no, but I know your kind. You got a scheme like Ponzo. Venom hits fast, she sick like Gander. Then you lay down flat. Hold up. I might be choking, but. Hello guys, welcome back to New Video, Mr. Parrot. So guys, ek dira laru. Hope new video chanagi dira an kordi mundanu chanagiri. So guys, so video starting nodi na gottagirutte. So nimge ivattin video yadru mele irutanta. ಸೊ ಇವತ್ತು ನಾವು ಮಾತಾಡೋಕೆ ಬಂದಿದ್ವಿ ಸೂಪರ್ ಜಂಪ್ ಹೆಡ್ ಶಾಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಗ್ಗೆ. ಸೊ ಅದಕ್ಕೂ ಮುಂಚೆ ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಸಬ್ಸ್ಕ್ರೈಬ್ ಆಗಿ, ಅದಕ್ಕೂ ಮುಂಚೆ ನೀವು ವಿಡಿಯೋನ ಲೈಕ್ ಮಾಡಿ. ಲೈಕ್ ಮಾಡಾದ್ಮೇಲೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಅದಾದಮೇಲೆ ಪಕ್ಕದಲ್ಲಿ ಬೆಲ್ ನೋಟಿಫಿಕೇಷನ್ ಇರುತ್ತೆ, ಅದನ್ನ ಪರ್ಸ್ನಲೈಸ್ಡ್ ಇಂದ ಆಲಿಗೆ ಸೆಟ್ ಮಾಡಿ. ಸೊ ಇದರಿಂದ ನಾವು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ತುಂಬಾ ಬೇಗ ಬರುತ್ತೆ, ಅದರಿಂದ ನೀವು ನಮ್ಮ ವೀಡಿಯೋಸ್ನ ಆದಷ್ಟು ಬೇಗ ನೋಡ್ಬೋದು. ಸೊ ಗೈಸ್, ನೀವು ಆದಷ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಇದರಿಂದ ನಾವು ಇನ್ನೂ ಇದೇ ರೀತಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ಸೊ ಹಂಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿರಿ, ನಿಮಗೆ ವೀಡಿಯೋ ಯಾವ ಥರ ಅನ್ನಿಸ್ತು ಅಂತ. ಸೊ ನಡೀರಿ, ವೀಡಿಯೋ ಒಳಗೆ ಹೋಗೋಣ ಈಗ. ಸೊ ಈ ವೀಡಿಯೋಲಿ ನಾವು ಸೂಪರ್ ಜಂಪ್ ಹೆಡ್ ಶಾಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸಲ್ಲೂ ಹೆಡ್ ಶಾಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ ಮೇನ್ ಬಂದಾಗ ಮೇನ್ ಮಾತು ಬರೋದೇ ಸೆನ್ಸಿಟಿವಿಟಿ ಮೇಲೆ. ಸೊ ನಿಮ್ಮ ಸೆನ್ಸಿಟಿವಿಟಿ ಯಾವಾಗಲೂ ಜಾಸ್ತಿ ಇರಲೇಬೇಕು. ಸೊ ಸೆನ್ಸಿಟಿವಿಟಿ ಜಾಸ್ತಿ ಇರಬೇಕಂತ ನೀವು ಡಿ ಪಿ ಐನ ಯೂಸ್ ಮಾಡೋಂಗಿಲ್ಲ. ಯಾಕಪ್ಪ ಅಂದರೆ ನೀವು ಅದನ್ನ ಯೂಸ್ ಮಾಡಿದ್ರೆ ನಿಮ್ಮ ಮೊಬೈಲ್ ಹೋಗೆ ಅಷ್ಟೇ, ನೀವು ಮೊಬೈಲ್ನ ಮರಿಬೇಕಷ್ಟೇ, ಮೊಬೈಲ್ ಹಾಳಾಗೋಗುತ್ತೆ. ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ಇದರಲ್ಲಿ ನಾನು ಯಾವ ಯೂಟ್ಯೂಬರು ಹೇಳಿಲ್ಲ. ಸೊ ಅಂಥದ್ದೊಂದು ಟ್ರಿಕ್ ಹೇಳ್ತೀನಿ, ಎಲ್ಲ ಶಾರ್ಟ್ ಕೂಡ ಹೆಡ್ ಶಾಟ್ ಬಿಡೋ ಥರ. ಸೊ ಫುಲ್ ವೀಡಿಯೋನ ಲಾಸ್ಟಾಗೂ ನೋಡಿ. ಈ ಸೂಪರ್ ಜಂಪ್ ಹೆಡ್ ಶಾಟ್ ನೀವು ನಾನು ಈ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋ ನೋಡಾದ್ಮೇಲೆ ಅದನ್ನ ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಓ ಪಿ ಆಗಿ ವರ್ಕ್ ಆಗುತ್ತೆ ಅಂತ. ಸೊ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿಬಿಡಿ, ಆಯಿತಾ? ಸೊ ನಡೀರಿ, ಫಸ್ಟ್ ಇದು ಕಡೆ ಹೋಗ್ಬಿಡೋಣ ನಾವು. ಸೊ ಗೈಸ್, ನಾನು ಮೊದಲೇ ಒನ್ ಟ್ಯಾಪ್ ಹೆಡ್ ಶಾಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಮೇಲೆ ಒಂದು ವೀಡಿಯೋ ಮಾಡಿದ್ದೆ. ಸೊ ಆ ವೀಡಿಯೋ ನೋಡಿದರೆ ಎಲ್ರಿಗೂ ಗೊತ್ತಾಗುತ್ತೆ. ಸೊ ನೀವೇನಾದರೂ ಆ ವೀಡಿಯೋ ನೋಡಿದ್ರೆ ಅಂದರೆ ಬೇಗ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದರಲ್ಲಿ ನಾನು ಹೇಳಿದ್ದೆ ನಿಮಗೆ ಹೆಡ್ ಶಾಟ್ ಬಿಡಬೇಕಂದ್ರೆ ನಿಮ್ಮದು ಜನರಲ್ ಮತ್ತು ರೆಡ್ ಡಾಟು ಜಾಸ್ತಿ ಇರಬೇಕು ಅಂತ. ಸೊ ಇದಕ್ಕೂ ಅದೇ ಥರ ಸೆಟ್ಟಿಂಗ್ ಅಷ್ಟೇ. ಸೊ ನೆಕ್ಸ್ಟು ನಿಮ್ಮದು ಫೈರ್ ಬಟನ್ನು. ಸೊ ಫೈರ್ ಬಟನ್ ಕೂಡ ನೀವು ಎಲ್ಲಿ ಹಿಡ್ಕೋಬೇಕಪ್ಪ ಅಂದರೆ, ಸೊ ಗೈಸ್ ನಾನು ಇಲ್ಲಿ ತೋರಿಸಿನೆಲ್ಲ ರೆಡ್ ಏರಿಯಾ. ಸೊ ಇಲ್ಲೇ ಇಟ್ಕೋಬೇಕು, ಇಸ್ಲಲ್ಲಿ ಇಟ್ಕೋಬೇಕು. ಸೊ ಇಸ್ಲಲ್ಲಿ ಇಟ್ಕೊಳೋದ್ರಿಂದ ನಿಮ್ಮದು ಸೆನ್ಸಿಟಿವಿಟಿ ತುಂಬ ಜಾಸ್ತಿ ಆಗುತ್ತೆ. ಈ ಸೈಡಲ್ಲಿ ಫ್ರೀ ಫೈರಲ್ಲಿ ತುಂಬಾ ಜಾಸ್ತಿ ಸೆನ್ಸಿಟಿವಿಟಿ ಇರುತ್ತೆ. ಸೊ ನೀವು ಒಂದು ಸತಿ ಚೆಕ್ ಕೂಡ ಮಾಡ್ಬೋದು, ಒಂದು ಸತಿ ಡ್ರ್ಯಾಗ್ ಮಾಡಿ ಎಲ್ಲ. ಸೊ ನೆಕ್ಸ್ಟು ನಿಮ್ಮದು ಜಂಪ್ ಬಟನ್ನು. ಸೊ ಜಂಪ್ ಬಟನ್ನು ನಿಮಗೆ ಎಲ್ಲಿ ಆರಾಮ್ ಅನ್ಸುತ್ತೋ ಆ ಸೈಡೇ ಇಟ್ಕೊಡಿ. ಸೊ ಅವಾಗ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ? ಮತ್ತು ಫೈರ್ ಬಟನ್ ಸೈಜ್ ಎಷ್ಟಿಕ್ಕೋಬೇಕು ಬ್ರೋ ಅಂತ ಎಷ್ಟೊಂದು ಜನ ಕೇಳ್ತೀರಾ. ಸೊ ಅವ್ರಿಗೆ ನಾನೇನಪ್ಪ ಹೇಳ್ತೀನಿ ಅಂದರೆ, ಸೊ ನೀವು 65 45 ಒಳಗೆ ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಸೊ ಈಗ ಸ್ಕ್ರೀನ್ ಮೇಲೆ ಬರ್ತಿರೋ ಕಸ್ಟಮ್ ಹೆಚ್ಚುಡಿ ನೋಡ್ಬೋದು. ಸೊ ಇದು ನಾನು ಡಬಲ್ ಸ್ನೈಪರ್ ಯಾವ ರೀತಿ ನೀವು ಆಡಿಸ್ಬೋದು ಅಂತ ಅದ್ರ ಮೇಲೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಆ ವೀಡಿಯೋ ಕೂಡ ಬೇಗ ಬರುತ್ತೆ. ಸೊ ಓಕೆನಾ? ಸೊ ಈಗ ಟ್ರೈನಿಂಗಿಗೆ ಹೋಗೋಣ. ಸೊ ಟ್ರೈನಿಂಗಲ್ಲಿ ನಾನು ಯಾಕಪ್ಪ ತೋರಿಸ್ತೀನಿ ಅಂದರೆ, ಈಗ ಸೊ ಅಲ್ಲೊಬ್ಬ ನೂಬ್ ಆ್ಯಡಮ್ ನಿಂತಿರ್ತಾನೆ, ನೂಬ್ ಬಂದ್ಬಾರ್ದು ಬಟ್ ಆ್ಯಡಮ್ ನಿಂತಿರ್ತಾನೆ. ಸೊ ಅವನ ಮೇಲೆ ನಾವು ಟ್ರೈ ಮಾಡಿ ನೋಡ್ಬೋದು. ಸೊ ಅದರಿಂದ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ, ಕಷ್ಟ ಆಗಲ್ಲ. ಓಕೆನಾ? ಸೊ ಇಲ್ಲಿ ನಾವು ಶಾರ್ಟ್ ಗನ್ ತೊಗೊಳ್ಳೋಣ ಈಗ. ಸೊ ಇದು ಎಲ್ಲ ಶಾರ್ಟ್ ಗನ್ ಮತ್ತು ಎಸ್ ಎಮ್ ಜಿ ಮೇಲೂ ವರ್ಕ್ ಆಗುತ್ತೆ, ಗೊತ್ತಾ ನಿಮಗೆ? ಸೊ ಇದು ಎಸ್ ಎಮ್ ಜಿ ಮೇಲೂ ವರ್ಕ್ ಆಗುತ್ತೆ, ಬಟ್ ನಾನು ಎಸ್ ಎಮ್ ಜಿಲಿ ತೋರಿಸಿಲ್ಲ ಇಲ್ಲಿ, ಬಟ್ ಎಸ್ ಎಮ್ ಜಿ ಮೇಲೂ ವರ್ಕ್ ಆಗುತ್ತೆ, ಆಯಿತಾ? ಸೊ ಗೈಸ್ ನೋಡ್ಬೋದು ಇಲ್ಲಿ ಒನ್ ಟ್ಯಾಪ್ ಯಾವ ರೀತಿ ಹೊಡಿತೀರೋ ಅದೇ ಥರನೇ, ಬಟ್ ನೀವು ಜಂಪ್ ಮಾಡಬೇಕು. ಸೊ ಜಂಪ್ ಮಾಡಿದ ತಕ್ಷಣ ನೀವು ಒನ್ ಟ್ಯಾಪ್ ಹೊಡೋಕೆ ಹೋದರೆ ಅದು ಬೀಳಲ್ಲ, ಒಂದು ಮಿಸ್ ಆಗುತ್ತೆ ಇಲ್ಲ ಬಾಡಿಗೆ ಕಚ್ಕೊಬಿಡುತ್ತೆ. ಸೊ ಜಂಪ್ ಮಾಡಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಆದಮೇಲೆ ನೀವು ಹೊಡಿಬೇಕು. ಗೈಸ್ ನೋಡ್ಬೋದು ಇಲ್ಲಿ ಜಂಪಾಗಿ ನಾನು ಎಷ್ಟು ಸತಿ ಹೊಡೋಕೆ ಟ್ರೈ ಮಾಡ್ತೀನಿ, ಬೀಳಲ್ಲ. ಬಟ್ ಸ್ವಲ್ಪ ನಿಂತ್ಕೊಂಡು ನಾನು ಹೊಡೆದ್ರೆ ಬೀಳುತ್ತೆ ಗೈಸ್ ಹೆಡ್ ಶಾಟು. ನೋಡ್ಬೋದು ಇಲ್ಲಿ ಹೊಡೆದೆ, ಹೇಳಿದೆ, ಒನ್ ಟ್ಯಾಪ್ ಇತ್ತು ಗೈಸ್ ನೋಡಿದ್ರ. ಸೊ ಈ ರೀತಿ ನೀವು ಟ್ರೈ ಮಾಡಬೇಕು. ಸೊ ಜಾಸ್ತಿ ನೀವು ಫಸ್ಟು ಟ್ರೈನಿಂಗಲ್ಲೇ ಇದನ್ನ ಟ್ರೈ ಮಾಡಬೇಕು, ಕ್ಲಾಸ್ ಕೂಡ ಅದರಲ್ಲಿ ಇದರಲ್ಲಿ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಅದು ಆಗಲ್ಲ. ಸೊ ಫಸ್ಟು ಸ್ವಲ್ಪ ಟ್ರೈನಿಂಗಲ್ಲಿ ನೀವು ನಿಮ್ಮನ್ನ ನೀವೇ ಟ್ರೈನ್ ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಜಂಪ್ ಮಾಡಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಆದಮೇಲೆ ಡ್ರ್ಯಾಗ್ ಮಾಡಬೇಕು ಒನ್ ಟ್ಯಾಪ್ನ. ಸೊ ಅವಾಗ ನಿಮಗೆ ಈಸಿಯಾಗಿ ಹೊಡಿಬೋದು. ಇನಿಮಿಗೆ ಜಂಪು, ಒನ್ ಟ್ಯಾಪ್, ಹೆಡ್ ಶಾಟು. ಸೊ ಈಗ ಡ್ರ್ಯಾಗನ್ ವಾಲು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವೇ. ಸೊ ಒಂದೊಂದು ಸತಿ ಬೀಳಲ್ಲ. ಸೊ ಯಾವುದು ಕೂಡ 100% ಆಗಿ ಬೀಳುತ್ತೆ ಅಂತ ನಾನು ಹೇಳಿಲ್ಲ, ಬಟ್ 99%
ಬೀಳ್ಬೋದು, 100 ಒಂದು ಶಾಟ್ ಮಿಸ್ ಆಗ್ಬೋದು ಅಷ್ಟೇ. ನೀವು ಪರ್ಫೆಕ್ಟಾಗಿ ಏನಾದರೂ ಮಾಡಿದ್ರೆ ಇದನ್ನ, ಸೊ ಜಂಪಾಗಿ ಸ್ವಲ್ಪ ಆಮೇಲೆ ಡ್ರ್ಯಾಗ್ ಮಾಡಿದ್ರೆ ಪಕ್ಕ ಒನ್ ಟ್ಯಾಪ್ ಬಿದ್ದೇ ಬೀಳುತ್ತೆ. ಸೊ ನೋಡ್ಬೋದು, ನಾನು ಆವಾಗಲಿಂದ ಟ್ರೈ ಮಾಡ್ತಾನೇ ಇದ್ದೀನಿ, ನನಗೆ ಬೀಳ್ತಾನೆ ಇದೆ, ಹೆಡ್ಡು ಬೀಳ್ತಿದೆ, ನಾನು ಸಡನ್ನಾಗಿ ಜಂಪಾಗಿ ಹೊಡೆದ ತಕ್ಷಣ ಬಾಡಿ ಬೀಳ್ತಿದೆ, ಸ್ವಲ್ಪ ಹೊತ್ತು ನಿಂತ್ಕೊಂಡು ಆಮೇಲೆ ಹೊಡೆದ್ರೆ ನನಗೆ ಹೆಚ್ಚು ಹಾಡು ಬೀಳ್ತಿದೆ ಗೈಸ್. ಸೂಪರ್ ಜಂಪಲ್ಲೂ ಕೂಡ ಎರಡು ಥರ ಇದೆ ಗೈಸ್. ಒಂದು ಜಂಪು ಇಳಿಬೇಕಾದ್ರೆ ಒಬ್ಬೊಬ್ಬರು ಹೊಡಿತಾರೆ, ಸೊ ಅದು ತುಂಬ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ಸೊ ಜಂಪ್ ಮಾಡಿ ಸ್ವಲ್ಪ ಹೊತ್ತು ನಿಂತ್ಕೊಂಡಾದ್ಮೇಲೆ ಈಸಿಯಾಗಿ ಹೆಡ್ ಶಾಟ್ ಬೀಳುತ್ತೆ. ಸೊ ಅದಕ್ಕೆ ನಾನು ಅದನ್ನ ಹೇಳ್ತಾ ಇದ್ದೀನಿ ನಿಮಗೆ, ಆಯಿತಾ? ಸೊ ಗೈಸ್, ಇದನ್ನ ನೀವು ಎನಿಮಿ ಮೇಲೆ ಯಾವ ರೀತಿ ಉಪಯೋಗಿಸ್ಬೋದು ಅಂತ ನಾನೀಗ ಹೇಳ್ಕೊಂಕೊಡ್ತೀನಿ. ಸೊ ನಡೀರಿ, ಅದ್ರ ಕಡೆ ಹೋಗೋಣ ಈಗ. ಸೊ ಗೈಸ್, ಈ ಕ್ಲಿಪ್ಪಲ್ಲಿ ನೋಡ್ಬೋದು, ನಾನು ಜಂಪ್ ಮಾಡಿದ ತಕ್ಷಣ ಇಲ್ಲಿ ಡ್ರ್ಯಾಗ್ ಮಾಡಿದೆ. ಸೊ ಒಂದೊಂದು ಸತಿ ಜಂಪ್ ಮಾಡಿದ ತಕ್ಷಣ ಡ್ರ್ಯಾಗ್ ಮಾಡಿದ್ರೆ ಬೀಳುತ್ತೆ. ಸೊ ಇದು ಯಾವ ರೀತಿ ಬಿತ್ತು ಅಂತ ನಾನು ಹೇಳ್ತೀನಿ ಈಗ. ಸೊ ಗೈಸ್, ನೀವು ಜಂಪ್ ಮಾಡಿದ ತಕ್ಷಣ ಹೊಡಿಬೇಕಂದ್ರೆ, ಸೊ ನಿಮ್ಮ ಕಾಲು ಯಾವಾಗ ನೆಲಕ್ಕೆ ಟಚ್ ಆಗುತ್ತೆ ಅನ್ನೋ ರೀತಿ ಇರುತ್ತೋ, ಸೊ ಅವಾಗ ನೀವು ಡ್ರ್ಯಾಗ್ ಮಾಡಬೇಕು. ಸೊ ನೋಡ್ಬೋದು, ಇಲ್ಲೂ ನಾನು ಅದೇ ಥರನೇ ಮಾಡಿರೋದು. ಸೊ ನೋಡ್ಬೋದು, ನಾನು ಕಾಲು ಮೇಲೆ ಸ್ವಲ್ಪ ಲ್ಯಾಂಡ್ ಆಗಿದ ತಕ್ಷಣವೇ ಎನಿಮಿ ಮೇಲೆ ಏಮ್ ಇಟ್ಕೊಂಡು ಅವನಿಗೆ ರೊಟೇಷನ್ ಡ್ರ್ಯಾಗ್ ಹೊಡೆದೆ. ಸೊ ಅದರಿಂದ ಅವನಿಗೆ ಫುಲ್ ಹೆಡ್ ಶಾಟ್ ಬಿತ್ತು. ಸೊ ಅದರಿಂದ ಅವನು ಒಂದೇ ಶಾಟ್ಗೆ ಡೆತ್ ಆದ. ಸೊ ಗೈಸ್, ನಿಮಗೆ ರೊಟೇಷನ್ ಡ್ರ್ಯಾಗ್ ಮತ್ತು ಸ್ಟ್ರೇಟ್ ಡ್ರ್ಯಾಗ್ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಿಮಗೆ ಇದ್ರ ಮೂಲಕವೂ ಸೂಪರ್ ಜಂಪ್ ಹೆಡ್ ಶಾಟ್ ಅಥವಾ ಒನ್ ಟ್ಯಾಪ್ ನಿಮಗೆ ಗೊತ್ತಾಗಿಲ್ಲ ಅಂದರೆ, ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ಹ್ಯಾಂಡ್ ಕ್ಯಾಮ್ ಮಾಡ್ತಾ ಮಾಡ್ತಾನೆ ಹೇಳ್ಕೊಂಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದರಿಂದ ನಿಮಗೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಗೈಸ್, ನಾನು ಜಾಸ್ತಿ ಸ್ಟ್ರೇಟ್ ಡ್ರ್ಯಾಗ್ನ ಯೂಸ್ ಮಾಡಲ್ಲ, ಅದ್ರ ಬದಲು ರೊಟೇಷನ್ ಡ್ರ್ಯಾಗ್ ಮತ್ತು ಅಪ್ ಡೌನ್ ಡ್ರ್ಯಾಗ್ ಅಂತ ಒಂದು ಬರುತ್ತೆ. ಸೊ ಅದನ್ನ ಯೂಸ್ ಮಾಡೋದು. ಸೊ ಗೈಸ್, ನೋಡ್ಬೋದು ಇಲ್ಲಿ, ಸೊ ಮಾಮೂಲು ಥರನೇ ನಾನು ಡ್ರ್ಯಾಗ್ ಮಾಡಿದೆ ಇಳ್ದಿದ ತಕ್ಷಣ, ಬಟ್ ಈ ಸತಿ ಅದು ಬಿದ್ದಿಲ್ಲ, ಆಯಿತಾ? ಸೊ ನಾನು ಇನ್ನೊಂದು ಸತಿ ಜಂಪ್ ತೊಗೊಂಡು ಅವನಿಗೆ ಹೊಡೆಯೋಕ್ಕೆ ಅಂತ ಹೋಗ್ತೀನಿ. ನಾನು ಫೈರ್ ಬಟನ್ನ ನೋಡಿ ನಾನು ಫಸ್ಟು ಕೆಳಗೆ ಇಳಿದೆ, ಕೆಳಗೆ ಇಳಿದಾದ್ಮೇಲೆ ಮೇಲೆ ಇಳಿದೆ. ಸೊ ಇದನ್ನೇ ಡೌನ್ ಅಪ್ ಡ್ರ್ಯಾಗ್ ಅಂತ ಹೇಳೋದು. ಸೊ ಇದು ಕೂಡ ಒಂದೊಂದು ಸತಿ ಯೂಸ್ಫುಲ್ ಆಗುತ್ತೆ. ಸೊ ಇದ್ರ ಮೇಲೂ ನೀವು ಸ್ವಲ್ಪ ಟ್ರೈನಿಂಗಲ್ಲಿ ಅಥವಾ ಅಷ್ಟಮ್ ಅಥವಾ ಕ್ಲಾಸ್ ಸ್ಕ್ವಾಡಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ, ಸೊ ನೀವು ಇದನ್ನೂ ಕೂಡ ನೀವು ಈಸಿಯಾಗಿ ಟ್ರೈ ಮಾಡ್ಬೋದು. ಸೊ ಗೈಸ್, ಇವತ್ತಿನ ವೀಡಿಯೋ ಇಷ್ಟೇ. ಸೊ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಮತ್ತು ನೀವು ವೀಡಿಯೋಗೆ ಲೈಕ್ ಮಾಡಾದ್ಮೇಲೆ ಹೊಸೊಬ್ಬರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ವೀಡಿಯೋ ಯಾವ ರೀತಿ ನಿಮಗೆ ಅನ್ನಿಸ್ತು ಅಂತ. ಸೊ ಇದರಿಂದ ನಿಮಗೆ ಹೆಲ್ಪ್ ಆಯಿತಾ ಇಲ್ವಾ ಅಂತ. ಮತ್ತು ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇದೆ, ಸೊ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋಸ್ ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ ಗೈಸ್, ಸ್ಟೇ ಹೋಮ್, ಸ್ಟೇ ಸೇಫ್.